Shit! Road block! Road block, guys. Shit. ಇದು ಯಾರೋ ಬೇಕು ಅಂತ ಹಾಕಿರೋದು ಇದು. ಹಿಂಗ ಇಲ್ಲ ಇಲ್ಲ ನಮ್ಮ ಕಿರಣ್ ಅವರು ಏನೋ ರೋಡ್ ಐತೆ ಎಕ್ಸ್ಪ್ಲೋರ್ ಹೋಗೋರೆ ನೋಡೋಣ ಇದ್ರೆ ಹಿಂಗೆ ಹೋಗೋಣ ಫುಲ್ಲು ಫಾರೆಸ್ಟ್ ಏರಿಯಾ ಇದು ನೋಡಿ ಯಾರೋ ಬೇಕು ಅಂತಲೇ ಮರ ಹಬ್ಬ ಹಾಕ್ತಿದ್ದಾರೆ ಹೋಗ್ತಾರೆ ಅಂತ ಇದೆಯಾ ಹಾಂ ಡನ್ ಇದೆ ಇರೋ ಅವ್ರು ಹೋಗ್ಲಿ ಕಿರಣ್ ದ ಎಕ್ಸ್ಪ್ಲೋರರ್ ಇವಾಗ ರೂಟ್ ಎಕ್ಸ್ಪ್ಲೋರರ್ ಹೊಸ ರೂಟು ಒಡೆ ಒಡೆ ವೇಸ್ಟ್ ಬಿಡ್ಡ ಒಡೆ ಇರು ಬ್ರೋ ಇವನು ನೋಡಿ ಇವರು ಬೇಕು ಅಂತ ಅಲ್ಲೇ ಕೊಂಬೆ ಎಲ್ಲ ಯಾಕೆ ತಗೊಂಡೋಗ್ತಾ ಇದ್ದೀರಾ ಆ ಕಡೆ ಕೊನೆಗೂ ನಮ್ಮ ಆಫ್ ರೋಡ್ ಮುಗಿಸ್ಕೊಂಡು ಈ ಬ್ರಿಡ್ಜಿಗೆ ಬಂದ್ವಿ. ಇಲ್ಲಿದ್ದು ಡ್ರೋನ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ.